ನಿಮ್ಮ ಗತಿ ಗಂಗಾವತಿ, ನಮ್ಮ ಗತಿ ಭದ್ರಾವತಿ ತಾಯಿ. ಸೋಮರಾಪುರ ಮುದುಕರುಗೌಡರು ವಿರುಪಾಪುರ ಇವರು ಈ ಪುಷ್ಪಮಾಲೆಯನ್ನು ಅಭಿಮನ್ಯು ಪಾತ್ರಸ್ತಕ್ಕಂಥವರಿಗೆ ಪ್ರೇಮಪೂರ್ವಕವಾಗಿ ಅನುಸರಿಸುತ್ತಾರೆ. ಪವನ ಜನಾದ ಭೀಮನ ಭೀಕರವನ್ನು ನಿಲ್ಲಿಸಿದರು. ನಕುಲ ಸಾತ್ಯಕಾದಿಗಳನ್ನು ದೃಪದಾದ ವಿರಾಟ ಗೋಪಾಲನೆಲ್ಲರೂ ತತ್ತರ ಪಡುವಂತೆ ಮಾಡಿರಬಹುದು. ಆ ವೀರಾದಿ ವೀರರಿಗೆ ಅಂತ ಪರಿಸ್ಥಿತಿ ಆಗಿರುವಾಗ ತನಯನಾದ ನೀನು ಯುದ್ಧಕ್ಕೆ ಹೋಗುವುದು ನನ್ನ ಮನಸ್ಸಿಗೆ ಸರಿಬಾರದು ಪುಟ್ಟ. ಸಾರಥವೇ, ಇವರಿಗೆ ಏನು ಹೇಳಿದ್ರೆ ಸಮ್ಮತಿ. ಅದ್ಭುತವಾದ ಬೆಟ್ಟವೊಮ್ಮೆ ಶ್ರೀಮಂತ ಪರ್ವವನ್ನು ನೋಡಿದೆಯಾ? ಗ್ಲಾಸ್ನಾಗ ಎಂತ ಮಾತನ್ನು ಹೇಳುವುದಕ್ಕೆ ಕುಂಚಿಗೆ ಮುಪ್ಪ ಹರಳಿನ ಮೃಂಗಾಲಿಗಳಿಗೆ ಪತ್ರ ಉಂಟೆ. ಭೀಮ ಸಾಧಕರ ಜನರಲ್ಲಿ ಇನ್ನೊಂದು ಹಾಕುವಲ್ಲಿ ಬರಲಿ. ಎಂಬ ಕಡಲಿಗೆ ಬಡ ಬಾಲಕ ನೆನೆಸುವ ಉಡಗನೆಂದು ನಿನ್ನ ಮನ್ನ ಸುಗುಣವ ಬಿಡಬಿಡ ಜನಕ
ಅಪ್ಪಯ್ಯನೇ ನೇರ ಬಲಶಾಲಿಯಾದ ಕರ್ಣನಿರುವನು ಕಂದ ಎನ್ನ ಮಾತು ಆಲಿಸು ಚಂದ. ಆ ಪದ್ಮಯೋಗವನ್ನು ಬೇಸಿರುವಾಗ ಚಿಕ್ಕವರೆಂದಾಗದಂದರೆ ನಾನೇ ದುರ್ಯೋಧನ ಪುತ್ರನೇ. ಚಿಕ್ಕ ಬಾಲಕನಾದ ಅಭಿಮನ್ಯು ಅಪ್ಪಯ್ಯನೇ ನಿನಗೇತಕ್ಕೆ ಅಷ್ಟು ಯುದ್ಧದಾತುರ, ನೀನಿನ್ನು ಚಿಕ್ಕಬಲಕನಲ್ಲ. ಎನಗಂತ ಬಾಲ್ಯವಾಸ್ತೆಯು ಎನ್ನ ಸತ್ರಾದಿಗಳಿಗೆ ಜನಕ ಎಷ್ಟು ಮಾತ್ರಕ್ಕೂ ನಿನಗೆ ಅಪ್ಪಣೆಯನ್ನು ಕೊಡಲಾಗದು ಪುತ್ರ. ತಾಮೋ ಜನಕ ಕೋಟಿಲ ಮಧ್ಯಯುತನಾದ ಕುರುಬನ ಕಟಕವೆಂಬ ಬದಲದೊಳಗೆ ನಾನವೇನ ಸುಭಟೋತ್ತಮರಾಗಿರುವರು. ಜಾತರತರವೆನ್ನ ಕೋಪಾಗ್ನಿ ದಕ್ಕನೆ ಉರಿಯದ್ದು ಬ್ರಹ್ಮರನ್ನ ಪರ್ಯಾಂತರ ಉಸಿಕೊಂಡು ನಕಲ ಸಹದೇವ ಋಕೋದರಾಗಿ ಜನಕರೇ ಸರಳಗೆ ವರದಿಂದ ನೇಮವನ್ನು ದಯಪಾಲಿಸಿರಿ. ವರವಿನ್ನವರ ಪುರಂದರಾಜ ದಿವಿಜರ ಮುಂದೆ ಒಂದಗೂಡಿ ಬಂದರು ಎಂದರಿಯನು. ಕಡಲೊಳಗಿರುವ ಜನರ ಅಕ್ಕನ ಬೆಳಗಣ್ಣಾದಿಗಳ ಬಲವಿಡುವ ಚಕ್ರವನ್ನು ತುಡುಕಿದರೆ ತಡೆಗಡಲಾಗಿ ಅಪ್ಪಯ್ಯನೇ ಒಪ್ಪನ ಕುರುಬಲಕ್ಕೆ ದುಪ್ಪಳಿಸಿ ಪುಷ್ಪದಿಂದಿರುವ ಅಕಿಲತರ ಸಮ್ಮುಖಕ್ಕೆ ಕಪ್ಪು ವರ್ಷ ಬರುವವರೆಗೂ ಎನ್ನ ಕೋಪು ಸಹಿಸಲಾರದು ತಂದೆ ಮಗನಾದ ಅಭಿಮನ್ಯನೇ ಅಪ್ಪಯ್ಯನೇ ಪದ್ಮವ್ಯೂಹವೆಂಬರನ ಮಂಡಲದೊಳಗೆ ಹೋಗದಿರಿ ಎಂದು ತದ್ಬುದ್ಧಿಯನ್ನು ಬೇಡದರೆ ಜನಕ ನಿನಗೆ ನೇಮವನ್ನು ಕೊಡುವೆನು, ಹಿಡಿಹಿಡಿ. ಅಪ್ಪಯ್ಯನೇ ಹೆಚ್ಚಿನ ಸರಾಸನಗಳು ಪರಬಲವನ್ನು ಮುಚ್ಚುವ ಸಮಯದಲ್ಲಿ ನೀನೆಚ್ಚರದಿಂದಕ್ಕಾಗಬೇಕು. ಕನಯನೇ ಆ ಯುದ್ಧ ಮಂಡಲದೊಳಗೆ ಹೋಗಿ ಶ್ರೀ ಮಂದಿಮ ಪುತ್ರ ಕೋಮಲದತ್ತ. ಧೈರ್ಯ ಇಲ್ಲ ಸಾರಥೆ. ಕರದುಕಮದೇತನಾದರೂ ಕರರನೆ ಧರ್ಮಜನ ಆಜ್ಞೆಯಾಗಿತ್ತು ಎನ್ನ ಮನಸ್ಸಿಗೆ ಕೈಗೂಡಿತು. ನಿನ್ನ ನಡೆವಂದಿರಲಿ ಪರವಲ ಭಯಂಕರ ನಡೆದು ಬರುವರು ಗೋದರ ಅಸಂತ ಮಾತ್ರಿಕರ. ಕುಂಬಿಳಿ ದೊರಶೇಷನ ಮಗುಪಾತ್ರದೊಳ ಅಡಗಿದ್ದ ವಿಜೃಂಭಿತವಾದ ಮಾಣಿಕ್ಯವನ್ನು ಭೇದಿಸುವ ಈ ಭೀಮನಿಗೆ ಇಂದಿನ ದಿನ ಅವಧೇ ಬಂದಿದೆ. ಕನಕನೇ, ಹಿಂದಕ್ಕೆ ಆಡಂಬರವಾದ ಹಿಡಂಬಾಸುರನನ್ನು ಈ ಕುಂಬಿಳಿಗೆ ಬೆಳೆಸಿದೆ. ಹರಿಯಾಗ್ರೆಯಿಂದ ಜರಾಸಂಧನನ್ನು ಸಂಹರಿಸಿದೆ. ಕಿಮ್ಮೀರನೆಂಬ ದಾನವನನ್ನು ನಿರ್ಮೂಲನ ಮಾಡಿದೆ. ಅವು ತನ್ನಯಾದ ಧರ್ಮನಂದನೆ ಬಲ್ಲಿದಮ್ಮನ ಜಟ್ಟಿಗಳನ್ನು ಕೊಲ್ಲಿದೆ. ನೀಚನಾದ ಕೀಚಕನ ಪ್ರಾಚೀನವನ್ನು ಮುರಿಸಿದೆ. ಅಭಿಮನ್ಯನೇ, ಧರ್ಮನಂದನ ಬಲ್ಲಿದವನಾದ ನನಗೆ ಆ ಯುದ್ಧ ಮಾಡುವುದು ಬಹಳ ಕಷ್ಟವಾದ. ಆದ್ದರಿಂದ ನಿನಗೆ ಎಷ್ಟು ಮಾತ್ರಕ್ಕೆ ಹೋಗುವುದಕ್ಕೆ ನೇಮವನ್ನು ಕೊಡಲಾಗದು ಕುಮಾರ. ನಿನಗೆ ಅದಕ್ಕೆ ಆ ಯುದ್ಧದ ಆತುರ. ಶೃಂಗಾರದರ ಬಂಗಾರ ಚಿತ್ರಗಳೆಲ್ಲ ರಕ್ತ ಸ್ವಚ್ಛವಾದ ಮರಗಟ ಮಾಣಿಕ್ಯ ಗೊಂದಲಗಳೆಲ್ಲ ಸೋಮಿ ಪುರನದಕ್ಕೆ ಕೋರಪುರ